ನಮಸ್ಕಾರ. ಕಾಸರಗೋಡು ಜಿಲ್ಲಾ ವಾರ್ತಾ ಇಲಾಖೆ ಸುದ್ದಿಗಳಿಗೆ ಸ್ವಾಗತ. ತುಳು ಜನತೆ ಮತ್ತು ತುಳು ಭಾಷಾಭಿಮಾನಿಗಳ ಅತ್ಯಂತ ನಿರೀಕ್ಷೆಯ ಕೇಂದ್ರವಾಗಿರುವ ಕೇರಳ ರಾಜ್ಯ ತುಳು ಭವನ ನಿರ್ಮಾಣ ಪೂರ್ತಿಗೊಂಡು ಉದ್ಘಾಟನೆಗೆ ಸಿದ್ಧವಾಗಿದೆ. ಇದರ ಲೋಕಾರ್ಪಣೆಯೊಂದಿಗೆ ತುಳು ಭಾಷೆ ಮತ್ತು ಸಂಸ್ಕೃತಿಗೆ ಬಹಳ ದೊಡ್ಡ ಕೇಂದ್ರವೊಂದು ಸ್ಥಾಪನೆಯಾಗುವ ನಿರ್ಮಾಣಗೊಳ್ಳುವ ನಿರೀಕ್ಷೆಯಲ್ಲಿ ಇಡೀ ನಾಡು ಕಾಯ್ತಾ ಇದೆ. ತುಳು ಭಾಷೆ ಸಂಸ್ಕೃತಿ ಕಲೆಗಳ ಉದ್ಧಾರಕ್ಕಾಗಿಯೇ ಕೇರಳ ರಾಜ್ಯ ಸರ್ಕಾರ ಸ್ಥಾಪಿಸಿರುವಂತಹ ತುಳು ಅಕಾಡೆಮಿಯ ಮುಖವಾಣಿಯಾಗಿ ಈ ಕೇಂದ್ರ ಪ್ರವರ್ತಿಸುವುದಕ್ಕಿದೆ. ಇದರ ಅಧ್ಯಕ್ಷರಾಗಿ ಶ್ರೀ ಉಮೇಶ್ ಸಾಲ್ಯಾನ್ ಅವರು ಪದಗ್ರಹಣ ಮಾಡಿದ ಮೇಲೆ ತುಳು ಭವನದ ನಿರ್ಮಾಣ ಚುರುಕುಗತಿಯಲ್ಲಿ ಸಾಗಿ ಇವತ್ತು ನಿರ್ಮಾಣ ಪೂರ್ತಿಗೊಂಡು ಸುಸಜ್ಜಿತವಾಗಿದೆ. ಶೀಘ್ರದಲ್ಲಿಯೇ ಇದು ಉದ್ಘಾಟನೆಗೊಳ್ಳುವ ನಿರೀಕ್ಷೆಯೂ ಇದೆ. ಬಹುನಿರೀಕ್ಷಿತ ಕೇರಳ ರಾಜ್ಯ ತುಳು ಅಕಾಡೆಮಿಯ ತುಳು ಭವನದ ಪ್ರಥಮ ಹಂತದ ಕಚೇರಿ ನಿರ್ಮಾಣ ಕಾರ್ಯ ಪೂರ್ಣಗೊಂಡಿದೆ. ಒಟ್ಟು 25 ಲಕ್ಷ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣಗೊಂಡ ತುಳು ಭವನ ಕಚೇರಿ 2,500 ಚದರ ಅಡಿ ವ್ಯಾಪ್ತಿಗಿದೆ. ಕಚೇರಿಯಲ್ಲಿ ಅಧ್ಯಕ್ಷ, ಕಾರ್ಯದರ್ಶಿಗಳ ಕಚೇರಿ, ಗ್ರಂಥಾಲಯ, ಸಭಾ ಕೊಠಡಿ ಸಹಿತ ಪ್ರತ್ಯೇಕ ಶೌಚಾಲಯ ವ್ಯವಸ್ಥೆಗಳೂ ಇವೆ. ಅತಿಥಿಗಳಿಗೆ ತಂಗಲು ವ್ಯವಸ್ಥೆಗಳು ತುಳು ಭವನದಲ್ಲಿವೆ. ತುಳು ಜಾನಪದೀಯ ಸಂಸ್ಕೃತಿ, ಕಲೆ, ಭಾಷೆ, ಸಾಹಿತ್ಯವನ್ನು ಉಳಿಸಿ ಬೆಳೆಸುವ ಉದ್ದೇಶದಿಂದ ಅಕಾಡೆಮಿ ಕಾರ್ಯನಿರ್ವಹಿಸುತ್ತಿದೆ. ಮಂಜೇಶ್ವರ ತಾಲೂಕು ಹೊಸಂಗಡಿ ಸಮೀಪದ ದುರ್ಗಿಪಳ್ಳದ ತುಳು ಭವನ ಕಚೇರಿಯಲ್ಲಿಯೇ ಮುಂದಿನ ಎಲ್ಲ ತುಳು ಸಂಬಂಧಿ ಕಾರ್ಯಚಟುವಟಿಕೆಗಳು ಮುಂದುವರಿಸುವ ಉದ್ದೇಶ ಇದೆ. ತುಳು ಭವನದ ಉದ್ಘಾಟನೆ ನಮ್ಮೆಲ್ಲರ ಕನಸು. ಅದು ನನಸಾಗುವ ಹಂತದಲ್ಲಿ ಇಡೀ ನಾಡಿಗೆ ನಾಡೇ ನಿರೀಕ್ಷೆಯ ತುದಿ ಕಾಲಿನಲ್ಲಿ ನಿಂತಿದೆ. ಕ್ಯಾಮರಾದಲ್ಲಿ ಅಖಿಲೇಶ್ ನಗುಮಗಂ ಜೊತೆ ನಾನು ವಿ ಜಿ ಕಾಸರಗೋಡು. ನಮಸ್ಕಾರ.